ಸಾಗುತ್ತದೆ ಮಾನವನ ಬದುಕು. ದೇಶದ ಒಂದಕ್ಷರ ಏರುಪೇರು ಆಗದಂತೆ ಇದನ್ನು ನಾಡು ನೆಲೆಸುವ ಕಾಲದ ಚಕ್ರದ ಗತಿಯಲ್ಲಿ ಪರಮ ಚಿಂತೆ ನಮಗೇಕೆಂದು ಬಂಧತ್ವ ಬಾಂಧವ್ಯದ ಬೆಸಿಗೆಯಲ್ಲಿ ಸೆಳೆದುಕೊಳ್ಳುತ್ತದೆ ಸ್ವಾರ್ಥದ ಸೆಳೆತೆಯಲ್ಲಿ. ಯಾರಿಗೆ ಯಾರೆಲ್ಲ ಎಂಬ ದಾಸರವಾಣಿ ನಿಜವಾದೀತು. ಬದಲಾದ ಜನರ ರೀತಿ ಸತ್ಯ ತ್ಯಾಗವೇ ಮಹಾಯಾಗವೆಂದು ತಿಳಿದ ಈ ಭೂಮಿಯಲ್ಲಿ ಸಿಕ್ಕ ದಿನ ದಿನಕ್ಕೂ ಬಣ್ಣ ಬದಲಿಸುತ್ತಾ ನಡೆಯುವರ ಈ ಸಮಾಜದಲ್ಲಿ ಹೇಗೆ ಬಾಳಲೇ ಇನ್ನಂತ ಬದುಕಲು. ಅರಿವೆ ಗುರುವಾಗಿ ಬಾಳಿನ ಪಟ್ಟಿಯೊಂದು ಹೆಜ್ಜೆ ಗುರುತಾಗಿ ಸತ್ಯ ಮಾರ್ಗದ ಪಥದಲ್ಲಿ ನ್ಯಾಯ ನೀತಿಯ ಮಾರ್ಗದರ್ಶನದಲ್ಲಿ ನಮ್ಮ ಜೀವನ ಇರುವವರೆಗೂ ಮರಣ ಹೊಂದುವವರೆಗೂ ನಾವು ನಡೆಯಲೇಬೇಕು. ಅರಿವಾಗುತ್ತದೆ ತಡವಾಗಿ ಸತ್ಯದ ಹಾದಿಯಲ್ಲಿ ದುರ್ಗದೀರ ದಾಳಿ ಈಸಬೇಕು ಇದ್ದು ದೇಶ ಕೇಳಬೇಕಾದರೂ ಮಂಚು ಹಾಕುತ್ತದೆ ನೀರು ಸಾವಿನ ಸುಳ್ಳು. ಅದಕ್ಕೆ ಬಾಳಬೇಕೆಂದರು ಬಿರುಗಾಳಿಯಾಗಿ ಸುಳಿಯುತ್ತಿರುವುದೇ ನಿಮ್ಮಂತ ಬಿರುಗಾಳಿ ಅಲ್ಲ ರುದ್ರೇಶ, ಇದು ಅಂತರಂಗದಲ್ಲಿ ಅಡಗಿದ ಪ್ರೇಮದ ಬಾಂಧವ್ಯ ಬೆಸೆಯಲು ಬಂದ ತಂಗಾಳಿಯ ಪ್ರೇಮಾನುರಾಗ. ಪ್ರೇಮದ ತಂಗಾಳಿಯಾಗಿ ವಿಚಿತ್ರವಾಗಿದೆಯಲ್ಲ ನಿಮ್ಮ ಮಾತುಗಳು. ಹೌದು ರುದ್ರೇಶ, ನೀವೆಂದು ನನ್ನ ಹಣೆಗೆ ತಿಲಕವನ್ನಿಟ್ಟರೋ ಆ ಸಿಂಧೂರವೇ ಇಲ್ಲಿಗೆ ನನ್ನನ್ನು ಕರೆ ತಂದಿತು. ಆ ಸಿಂಧೂರ ಇಲ್ಲಿಗೆ ಕರೆ ತಂದು ನಿಮ್ಮಂತವರ ಜೊತೆಗೂಡಿ ಜೊತೆಯಾಗಿ ಬಾಳ ಸಾಗಿಸಬೇಕೆನ್ನುವುದೇ ಸಹಚರಣಿಯಾಗಿ ಎನ್ನುವುದೇ ನನ್ನ ಆಸೆ. ನೋಡು ಶಶಿಕಲಾ ಅವರೇ, ಆವೇಶದ ಬರದಲ್ಲಿ ದುಡುಕಿಬಿಟ್ಟೆ ನಾನೆಂದು ದಯವಿಟ್ಟು ಕ್ಷಮಿಸಿಬಿಡು. ಇದೊಂದು ಕೆಟ್ಟ ಕನಸಲ್ಲ. ಚೇಚೆ, ಇದು ಆವೇಶವಾಗಲಿ ಕೆಟ್ಟ ಕನಸಾಗಲಿ ಅಲ್ಲ, ಇದೊಂದು ದೈವ ಸಂಕಲ್ಪ. ನನ್ನ ಹಣೆಯ ಬರದಲ್ಲಿ ನೀವೇ ನನ್ನ ದೈವರಾಗಿರಿ ಎಂದು ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಶಶಿಕಲಾ ಅವರೇ, ನೀವಾದರೂ ಶ್ರೀಮಂತಿಗೆ ಒಪ್ಪರಿನ ಮೇಲೆ ಕುಳಿತ ಇವರಾಗಿ ವೈದ್ಯಶಾಸ್ತ್ರದಲ್ಲಿ ಪ್ರವೀಣೆ ಅಂದಾಗ ಈ ಪದವೈದ್ಯನು ಕಾಣು ಬೆಳಕು ಕಾಣು ನಾಳೆ ಬೆಳಕು ಕಾಣಲ್ಲ ನೀನು. ನೋಡಿ ರುದ್ರೇಶ, ಈ ಜಗತ್ತಿಗೆ ಬೆಳಕನ್ನು ತೋರಿಸುವವನೇ ರೈತ. ರೈತನಿಂದಲೇ ಎಲ್ಲ. ಅನ್ನ ನೀಡುವುದು ಧರ್ಮವೆಂದು ತಿಳಿದವನು ರೈತ. ಕಾಯಕದಲ್ಲಿ ದೇವರನ್ನು ಕಾಯುವವನೇ ರೈತ. ಅಂತದ್ರಲ್ಲಿ ಇಂಥ ರೈತನ ಜೊತೆಯಾಗಿ ನನ್ನ ಬಾಳಿನ ನಾವಿಕ ನೀವೇ ಹಾಕಾಗಬಾರ್ದು. ಡಾಕ್ಟರ್ ಮಾಡಿ ಹೆಸರು ಕೀರ್ತಿ ಗಳಿಸಬೇಕಾದ ನೀವು ಈ ಬಡವೈದ್ಯನೊಂದಿಗೆ ಮದುವೆಯಾಗುವುದು ಯಾಕಾಗಬಾರ್ದು? ಎಷ್ಟೋ ವಿಜ್ಞಾನ ತಂತ್ರಜ್ಞಾನ ಕಲ್ತರೂ ಕೂಡ ಆ ದೇಹಕ್ಕೆ ಬೇಕಾಗಿರುವುದು ಅನ್ನ ಕೊಡುವ ರೈತನೇ ನೀವಿರುವಾಗ ಭೂಮಿ ತಾಯಿ ಸೇವೆ ಮಾಡುವ ರೈತನ ಮಗನನ್ನು ನಾನು ಮದುವೆಯಾಗೋದ್ರಲ್ಲಿ ತಪ್ಪೇನಿದೆ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾನು ನಿಮ್ಮ ಪಾದಚರಣಿಯಾಗಿ ನಿಮ್ಮಂತ ರೈತನ ಸೇವೆ ಮಾಡುವುದು ನನ್ನದು ಭಾಗ್ಯವಲ್ಲವೇ? ಏನಾದರೂ ಆಗಲಿ, ನಾನು ಮಾತ್ರ ನಿಮ್ಮ ಸಂಗಾತಿ ಆಗಲಾರೆ. ಏಕೆಂದರೆ ನಿಮ್ಮಣ್ಣ ಈಗಾಗಲೇ ನಮ್ಮ ಮೇಲೆ ದೇಶ ಕಾಡ್ತಿದ್ದಾನೆ. ಅಂತದ್ರಲ್ಲಿ ನಾವಿಬ್ಬರು ಮದುವೆ ಆಗಿದರೆ ಬೆಂದು ಹೋಗಬೇಕಾಗಿದ್ದು ದೇಶದ ಬೆಂಕಿಯಲ್ಲಿ. ಇಲ್ಲ ರುದ್ರೇಶ, ಎಂದು ನನ್ನ ಹಣೆಗೆ ನೀವು ರಕ್ತದ ತಿಲಕವನ್ನು ಇಟ್ಟಿರೋ ಅಂದೇ ನಾವಿಬ್ಬರು ಸತಿಪತಿಗಳೆಂದು ಬರೆದಾಗಿಬಿಟ್ಟಿದೆ. ನಮ್ಮ ಪ್ರೇಮದ ಬಂಧನದಿಂದ ದೇಶದ ಶಶಿ ಅವರೇ, ಸಾಧ್ಯವೇ ಸಾಧ್ಯವಾಗಿಸೋಣ. ನೋಡಿ, ನಿಮ್ಮ ತಂಗಿಯನ್ನು ದೀಪವನ್ನು ನನ್ನ ಅಣ್ಣನನ್ನು ಒಪ್ಪಿಸಿ ಮದುವೆ ಮಾಡಿಸೋಣ. ಧನಿಕ ಬಡವ ಇದು ಯಾವುದೂ ಬೇಡ. ಈ ಜಗತ್ತಿಗೆ ಮನಕುಲ ಒಂದೇ ಒಂದು ಎಂದು ಸಾರಿ ಹೇಳೋಣ. ನೀನಂದುಕೊಂಡಂತೆ ನಡೆಯಲು ಇದೇನು ನಾಟಕವಾಗಲಿ ಸಿನಿಮಾವಾಗಲಿ ಅಲ್ಲ ಶಶಿ. ನಿಜ ರುದ್ರೇಶ, ನೀವ್ ಹೇಳ್ತಾ ಇರೋ ಮಾತು ನಿಜ. ಆದ್ರೆ ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡೇ ಮಾಡುತ್ತಾಳೆ. ಇದಕ್ಕೆ ಸಾಕ್ಷಿಯ ಹೇಮರೆಡ್ಡಿ ಮಲ್ಲಮ್ಮ. ಅದರಂತೆ ಹಣದ ಅಹಂಕಾರದಿಂದ ದರ್ಪ ತೋರ್ತಾ ಇರೋ ನನ್ನ ಅಣ್ಣನಿಗೆ ದಿನ ಸಂಪೂರ್ಣವಾದ ದೀಪ ಬಂದು ಮತ್ತೊಬ್ಬ ಹೇಮರೆಡ್ಡಿ ಮಲ್ಲಮ್ಮನಾಗಬೇಕು. ರೈತ ಹಚ್ಚಿದ ರೈತದ ರೈತಗೆ ಹೌದು ಬಾ ರುದ್ರೇಶ, ಈ ಬಾನಂಗಳದಲ್ಲಿ ನಾವಿಬ್ಬರು ಆನಂದದಿಂದ ತೇಲಾಡೋಣ. ಬನ್ನಿ. Oh
ಮುರಿದ